ನಮಸ್ತೆ. ವಾಸವಿ ಸಾಹಿತ್ಯ ಕಲಾ ವೇದಿಕೆ ಅರ್ಪಿಸುವ ಕನ್ನಡ ಬಲ್ಲವರು ಓದಲೇಬೇಕಾದ ಪುಸ್ತಕಗಳ ಪರಿಚಯಾತ್ಮಕ ಕಾರ್ಯಕ್ರಮದಲ್ಲಿ 72ನೇ ಕಾರ್ಯಕ್ರಮ. ಕಳೆದ ಎರಡು ವಾರ ನಾವು ಗೋಪಾಲಕೃಷ್ಣ ಅಡಿಗರ ಕೆಲವು ಕವನಗಳನ್ನು ವಾಚನ ಮಾಡಿದ್ವಿ. ಈ ಬಾರಿ ಮತ್ತೆ ಗೋಪಾಲಕೃಷ್ಣ ಅಡಿಗರದೇ ಎರಡು ಗಾಂಧಿಗೆ ಸಂಬಂಧ ಬರೆದ ಎರಡು ಕವನಗಳನ್ನು ವಾಚನ ಮಾಡಲಿಕ್ಕಿದ್ದೇನೆ. ಒಂದು ಭಾರತದ ತಂದೆ ಗಾಂಧಿ, ಇನ್ನೊಂದು ಗಾಂಧಿ 1985. ಎಲ್ಲರಿಗೂ ಪ್ರೀತಿಯ ಸ್ವಾಗತ. ಭಾರತದ ತಂದೆ ಗಾಂಧಿ. ನಿನ್ನ ನರಿತು ನೋಡಲು, ನಿನ್ನ ಕುರಿತು ಹಾಡಲು, ಕೋಟಿ ಕೋಟಿ ಜನದ ಮನದ ವ್ಯಥೆಯನ್ನೆಲ್ಲ ತೋಡಲು. ಅಯ್ಯೋ ನಾ ಅಪಾತ್ರ ತಂದೆ, ಬರಡು ನೆಲದ ಬೀಜ ನಾನು, ಮರದ ಫಲದ ವರದ ಕನಸು ಕಾಣುವಂತ ದೀನನು, ಶಕ್ತಿಹೀನ ಭಕ್ತಿಹೀನ ಮಹಾಮ್ಲಾನನು, ಶಕ್ತಿಹೀನ ಭಕ್ತಿಹೀನ ಮಹಾಮ್ಲಾನನು. ಆದರೇನು ಪುಣ್ಯಲೇಶದಿಂದ ನಿನ್ನ ದಿವ್ಯಪಾದ ತುಳಿದ ಕಾಲ ದೇಶದೊಳೆ ಬದುಕಿನಾಕೃತಾರ್ಥನು, ತುಳಿದ ದೇಶ ನಿನ್ನ ದಿವ್ಯ ಪಾದ ತುಳಿದ ಕಾಲ ದೇಶದೊಳೆ ಬದುಕಿ ನಾಕೃತಾರ್ಥನು. ಯಾವ ಬಿತ್ತೋ ಯಾ ನಾನು ಅದೇ ಇದೇ ನೆಲದ ಬಸಿರಲಿ, ಬಾನೆತ್ತರ ಬೆಳವಂದದ ಆ ಚಂದವ ಬಿಸವಂದವ ನಿನ್ನೊಳಣ್ಣ ಕಂಡೆನು, ಅತ್ಯುನ್ನತ ಸುರಭೂಜವ ನಿಲ್ಲೆ ನೆಲದಿ ಕಂಡೆನು, ಅಂತೆ ನಾನು ಧನ್ಯನು, ಅಂತೆ ನಾನು ಧನ್ಯನು. ಅದು ನಾನೇ ನನ್ನದೇನೆ ಎಂದು ಮನಕ್ಕೆ ತಂದೆನು, ಒಂದೇ ನಿಮಿಷ ನಿನ್ನ ಗಾಧ ಮಹಿಮೆಯಾಳ ಕಿಳಿದೆನು, ನಿನ್ನ ದಿವ್ಯ ಕಾಂತಿಯಲ್ಲಿ ಕರಕರಗಿ ನಳಿದೆನು, ಕರಕರಗಿದೆ ನಳಿದೆನು. ಒಳಗಣ್ಣಿಗೆ ಕಂಡ ಹಾಗೆ, ಕರುಡು ಕೂಗಿ ಮೊರೆದ ಹಾಗೆ, ಗಿರಿ ಶಿಖರವು ಬೀಳಲು ತಳದ ಪುಟ್ಟ ಕಲ್ಲು ಅಳಲಿ ಮೊರೆಯುವಂತೆ ತೊರೆಯುಳು, ಹಾಡಲೆಂದು ಬಂದೆ ತಂದೆ ನನ್ನ ಸಣ್ಣ ನುಡಿಯುಳು, ಹಾಡಲೆಂದು ಬಂದೆ ತಂದೆ ನನ್ನ ಸಣ್ಣ ನುಡಿಯುಳು. ಬಹುವಿಷಾದ ಆಲದವಲು ಮೇಲೆ ಬಿಸಿಲ ಬೇಗೆಗೆ, ಒಡ್ಡಿ ನಿನ್ನ ಮೈಯ ನಿನ್ನ ದಟ್ಟ ತಂಪು ನೆಳಲಿಗೆ, ಕರೆದೆಯಲ್ಲ ಮನುಕುಲವನು ಕಲಕಲಗಳ ಮೇಳಕು, ತಂದೆ ನೀನು ತಂದೆಯೊಂದು ಶ್ರುತಿ ಶುದ್ಧಿಯ ಸೊಬಗನು, ತಂದೆ ನೀನು ತಂದೆಯೊಂದು ಶ್ರುತಿ ಶುದ್ಧಿಯ ಸೊಬಗನು. ಮೇಲೆ ಕೀಳು ಇಲ್ಲವಲ್ಲಿ ಇಲ್ಲಿ ಲಿಂಗಭೇದವು, ಜಾತಿ ಮತ ವಿರೋಧವು, ವಾದ ವಿವಾದವು, ವಾದವೂ ವಿವಾದವು, ಸೋದರತೆಯ ಸಾಮಗಾನ ಲಹರಿ ನಿನ್ನ ಸುತ್ತಲೂ, ಸಮಭಾವದ ಸುಮಧುರಗತಿ ಬಾಳ ನೆತ್ತಲು, ಸತ್ಯದ ವ್ರತ ತ್ಯಾಗದ ಪಥ ಜನಸೇವಾ ಶಪಥವು, ಶಾಂತಿ ದಾಂತಿ ನಿಗ್ರಹ ಧೃತಿ ಜೀವ ದಯಾ ಯೋಗವು, ಶಾಂತಿ ದಾಂತಿ ನಿಗ್ರಹ ಧೃತಿ ಜೀವ ದಯಾ ಯೋಗವು. ಮೂಲ ಶಕ್ತಿಯಲ್ಲಿ ಭಕ್ತ ದೀನ ದೀನರಲ್ಲಿ ರಕ್ತ, ಭವದ ನೂರು ಎಳೆತ ಸೆಳೆತದಲ್ಲಿ ಕಲ್ಲಿನೊಲುವಿ ರಕ್ತ, ಜರದವನನ್ನು ಹರಸಬಲ್ಲ ಇರಿದವನನ್ನು ಉಳಿಸಬಲ್ಲ, ತಾನೆ ಬೆಂದು ತಾನೆ ನೊಂದು ಅರಿಯದೆದೆಯನು ಅರಸಬಲ್ಲ ನೀ ಮಹಾತ್ಮನು, ತಾನೆ ಬೆಂದು ತಾನೆ ನೊಂದು ಅರಿಯದೆಯನು ಅರಸಬಲ್ಲ ನೀ ಮಹಾತ್ಮನು. ಸತ್ತ ಜನವ ನೆತ್ತಿದಂತ ಸಂಜೀವನ ಶಕ್ತಿ ನೀನು, ಉತ್ತಮನವನೆಲ್ಲಿ ಒಲವ ಬಿತ್ತಿದಮರ ದೀಪ್ತಿ ನೀನು, ಕಗ್ಗತ್ತಲ ಪಾಳೆಯದೊಡೆ ಬೆಳಕಿನ ಬಾವುಟವನು, ಏರಿಸಿದ ಹಾರಿಸಿದ ವೀರ ಧೀರ ದೇವ ದೀಪ ನೀನು, ಏರಿಸಿದ ಹಾರಿಸಿದ ದೇವ ವೀರ ಧೀರ ದೇವ ದೀಪ ನೀನು. ನಮ್ಮಂತೆಯೇ ಬಾಳಿ ಕೂಡ ನಮ್ಮ ಗುರಿಯ ಗಿರಿಯ ಕೋಡ, ಏರಿ ನಿಂತೆ ನೀನು ಗೆಜ್ಜೆ ಗೆಜ್ಜೆ ಮೇಲಕ್ಕೇರುತ್ತ, ಶಿಖರದಲ್ಲಿ ನಿಂತು ಕೂಡ ಮರೆಯಲಿಲ್ಲ ನಮ್ಮನು, ತೊರೆ ಹರಿಯಿತು ನಿನ್ನ ಹೃದಯ ತೊಳೆಯಲೆಂದು ನಮ್ಮನು. ತೋಳನರಡ ನೆತ್ತಿ ನೀನು ಮರೆದ ದಿಕ್ಕು ದಿಕ್ಕಿಗೆ, ಧರ್ಮದಿಂದ ಅರ್ಥಕಾಮ ಶರಣಾಗಿರಿ ಧರ್ಮಕ್ಕೆ, ಬದುಕಿಸುವುದ ಕಲಿತು ಬದುಕಿ ಎದೆಯೊಳು ಒಲವ ಬೆದಕಿ, ಕಟ್ಟಿಕೊಳ್ಳಬೇಡಿ ನಿಮ್ಮ ನಡುವೆ ಸಣ್ಣ ಗೋಡೆಯ, ಕಿತ್ತೊಗೆಗಿರಿ ಮನು ಪುತ್ರರ ನಿಮ್ಮ ನಖವ ದಾಡೆಯ, ಹಿಡಿದು ನಡೆಯಿರಣ್ಣ ನೀವು ಸೋದರತೆಯ ಹಾದಿಯ, ಎಂದೆ ನೀನು ಅಂತೆ ನಡೆದು, ನಡೆಯು ನುಡಿಯು ಮೀರಿತು, ನಡೆಯು ನುಡಿಯ ಮೀರಿತು, ನಮ್ಮ ಕನಸು ಹಾಳೆಗಳಲ್ಲಿ ನಿನ್ನ ಮಾತು ಸೇರಿತು, ನಿನ್ನ ಕಂಡು ಬೆರಗಾದರು ನಿನಗೆ ನಮೋ ನಮೋ ಎಂದರು, ನಿನ್ನ ಹೊಗಳಿ ಹಾಡಿದರು ಹಣ್ಣು ಕಾಯಿ ತಂದರು, ನಿನ್ನ ಪದವ ಮರೆತು ನಿನ್ನ ಪದಕ್ಕೆ ಬಿದ್ದ ಅಂದರು, ನಿನಗೆ ಗುಡಿಯ ಕಟ್ಟಿತಾವು ಬಚ್ಚಲಲ್ಲಿ ನಿಂದರು, ಅಮೃತ ಬಂದು ಮನೆಯ ಮುಂದೆ ಹರಿಯುತ್ತಿದ್ದರು, ವಿಷವನರಸಿ ಹೊರಟರಯ್ಯೋ ಈ ಮತಾಂದರು, ನೀ ಹರಡಿದ ಹಿರಿಬೆಳಕನು ನುಂಗುತ್ತಿರಲು ಕತ್ತಲು, ದ್ವೇಷಾಗ್ನಿಯು ದಂಡಿಸುತ್ತಿರ ಕೊಲೆ ಸಿಲುಗಿಯು ಸುತ್ತಲು, ನೊಂದಿ ನೀನು ನಿನ್ನ ದುಗ್ರ ಚೇತನವು ಅದುರಿತು, ಜಗವನೆಲ್ಲ ಹಬ್ಬಿದಂತ ನಿನ್ನಾತ್ಮವು ಮುದುರಿತು, ನೀನೆತ್ತಿದ ಒಲವಿನ ಗುಡಿ ನೆಲಕ್ಕೆ ಕುಸಿಯ ತೊಡಗಿತು, ನಿನ್ನ ಭಕ್ತಿ ವಿಶ್ವಾಸದ ಮೇರು ಕೂಡ ಸಡಿಲಿತು, ನರಲೋಕದ ಶುಭದ ನೌಕೆ ಕೆಳಬಂಡೆಗೆ ಬಡಿಯಿತು, ನರಲೋಕದ ಶುಭದ ನೌಕೆ ಕೆಳಬಂಡೆಗೆ ಬಡಿಯಿತು, ಬರಸೆಡಲು ಎರಗಿತ್ತು ಆ ಕೊಲೆ ಕಡುಕನ ಕೈ, ಜರಾ ಜೀರ್ಣ ತ್ಯಾಗ ಶೀರ್ಣ ಎಲುಬು ಗೂಡು, ಮೈ ಬಿತ್ತು ಕೆಳಗೆ ಬಿದ್ದ ಹಾಗೆ, ನ್ಯಾಯ ಸತ್ಯದ ದಯಾ ಧರ್ಮದೊಂದೇ ಆಧಾರವು
ನಮ್ಮ ತಲೆಯ ಮೇಲೆ ಬಿತ್ತು ನಮ್ಮ ಪಾಪ ಭಾರವು ಆ ರಾಮ ಎಂಬ ಮಡಿ ನುಡಿ ಎರಡರ ದ್ವಕ್ಕೆ ಜೋಡಿ ಬಡಿಯಿತೊಮ್ಮೆ ಬಳಿಕ ಮೌನ ತಲೆ ಬಾಗಿತು ಕೈ ಮುಗಿಯಿತು ಬಳಿಕ ಮೌನ ಮೌನ ಹಾರಿತಯ್ಯ ತಂದೆ ನಿನ್ನ ಜೀವವೈನ ತೇಯವು ನಿನ್ನ ನಿರಿದ ನಮಗಂಟಿತು ಮಾಯದಂತ ಗಾಯವು ನಂಬಲೆಂತು ಇಂಥ ಘೋರ ವಾರ್ತೆಯ ಕೋಟಿ ಕೋಟಿ ಜನದ ಶೋಕ ವಾಣಿ ಆ ಆಕಾಶವಾಣಿ ಮರಳಿ ಮರಳಿ ಮೊರೆದರೆ ನಂಬಲೆಂತು ನಮ್ಮ ತಂದೆ ಕೋಟಿ ಕೋಟಿ ಜನದ ತಂದೆ ಇನ್ನೂ ಇಲ್ಲ ಎಂದರೆ ನಾಡಿನೆಲ್ಲ ಕಡೆಯು ನಿನ್ನ ನಡೆಯ ಕಂಪು ನುಡಿಯು ಇಂಪು ತುಂಬಿರೆ ನಾಡು ನಾಡೆ ಭೂಮಿ ತಾಯಿ ಎಂತ ನಿನ್ನ ಮರೆತು ಕೂಡ ಒಳಗೊಳಗಿ ನಂಬಿರೆ ನಮ್ಮ ಮತಿಗೆ ನಮ್ಮ ಕೃತಿಗೆ ನಮ್ಮ ಬಾಳ ರೀತಿಗೆಲ್ಲ ನೀನೆ ನಿಕಷ ದಂತಿರೆ ಸೋತ ಜನಕು ಬೀತ ಜನಕು ದಿಕ್ಕುಗೆಟ್ಟ ದೀನ ಜನಕು ಆರ್ತರಿಗೂ ಅನಾಥರಿಗೂ ನೀನೆ ತ್ರಾಣ ನಂಬಿರೆ ಭಾರತವೇ ನೀನು ನೀನೆ ಭಾರತದಂತಾಗಿರೆ ಇದ್ದಕ್ಕಿದ್ದ ಹಾಗೆ ನೀನು ಇಲ್ಲವೆಂದು ಎಂದರೆ ನಂಬಲೆಂತು ಹೇಳು ತಂದೆ ಇಂಥ ಘೋರ ವಾರ್ತೆಯ ನಂಬಲೆಂತು ಹೇಳು ತಂದೆ ಇಂಥ ಘೋರ ವಾರ್ತೆಯ ಇಂಥ ಅಳಲು ಅಳಲ ನುಲಿಯ ಬಲ್ಲ ಬಾಯಿಯೆಂದಿದೆ ಜೀವರತ್ನ ಕಳೆದ ಬಳಿಕ ಬಾಳೊಳೇನಿದೆ ಕಂಬನಿಗೂ ನಿಡಸುಹಿಲಿಗೂ ಉಪವಾಸಕ್ಕೂ ವನವಾಸಕ್ಕೂ ತೀರದಂತ ಕಷ್ಟವು ನರಲೋಕದ ತಳಪಾಯವೇ ಸಡಿಲಿದಂತ ನಷ್ಟವು ಯುಗ ಯುಗಗಳೇ ಕಳೆ ಕಳೆದರು ಸವೆಯದಂತ ಪಾಪವು ನವೆ ನವೆದರು ಕಳೆಯುದಯ್ಯೂ ನಮ್ಮ ಹೃದಯ ತಾಪವು ನವೆ ನವೆದರು ಕಳೆಯದಯ್ಯೂ ನಮ್ಮ ಹೃದಯ ತಾಪವು ಇಂದು ದೇಶ ದೇಶ ಶೂನ್ಯ ಶೂನ್ಯವೆಲ್ಲ ಹೃದಯವು ಇಂದು ವೀರ ಧೀರ ಮುಖವು ಕೂಡ ನೋಡು ಸಭಯವು ಅಮೃತ ವಿಂಗಿ ಹೋಯ್ತು ಇನ್ನು ವಿಷದಾಳಿಕೆ ಸುಲಭವು ಕರ್ಣಧಾರ ನಿಲ್ಲವಿನ್ನು ಬಾಳದೋಣಿ ಅಲೆವುದು ತೆರೆ ತೆರೆಯು ಮಸಗಿ ಮಸಗಿ ಇನ್ನು ಅದನ್ನು ನೊಳೆವುದು ಕಂಡ ಕನಸು ಕೊಡೆಗುಂಡಿತು ಜ್ವಲನ ದಾಸೆ ಹಿಂಗಿತು ಕೊಂಡದಲ್ಲೇ ಬಾಳು ಬಂಡ ಬಾಳು ಮುಗಿಲನಾಸೆ ಮುಗಿಯಿತು ಕಾಣದೂರ ದಾರಿಯಲ್ಲಿ ಬೆಳಗುತ್ತಿದ್ದ ದೀಪವು ಆರಿ ಹೋಯ್ತು ಇನ್ನು ಕತ್ತ ನನ್ನ ಚಿರವಿಲಾಪವು ಅಳಿದರೇನು ಉಳಿದರೇನು ನಮ್ಮಂತ ಕನಿಷ್ಠರು ನರಲೋಕದ ನತದೃಷ್ಟರು ಶ್ರೇಯ ಪಥ ಭ್ರಷ್ಟರು ನೀನು ಎಲ್ಲ ಒಮ್ಮೆ ನೆಲದ ತಪದ ಪುಣ್ಯ ಪಾಕಕ್ಕೆ ಮೊಳೆತು ಬರುವ ದೇವ ಬೀಜ ಯುಗ ಯುಗಗಳ ಶೋಕಕ್ಕೆ ಬರುವ ಶಾಂತಿ ತೇಜ ಬುದ್ಧ ಕ್ರಿಸ್ತ ರತ್ತ ಮಾಲೆಗೆ ಸೇರಿದಂತ ರತ್ನ ರಾಜ ಇನ್ನು ಇಂಥದೆಲ್ಲಿದೆ ನಮ್ಮ ತಂದೆ ನಮ್ಮ ಗಾಂಧಿ ನಮ್ಮ ಬಂಧು ಒಲ್ಲದೆ ಹೋದನವನು ದೂರ ದೂರ ಮೂಲ ಕಾಂತಿಯೊಡಲಲ್ಲಿ ಕರಗಿ ಹೋದ ಅರಗಿ ಹೋದ ಹಿರಿಬೆಳಕಿನ ಕಡಲಲ್ಲಿ ನಾವು ಇಲ್ಲ ನಾಥರಾಗಿ ಅತ್ತು ಕೂಗಿ ಕರೆದರು ಬಾರನವನು ಅವನ ದಯೆಯ ನಗೆಯು ಇನ್ನು ಹೊಳೆಯದು ಅವನ ಸೂಜಿ ಗಲ್ಲು ಬಾಳು ನಮ್ಮ ನಿನ್ನು ಸೆಳೆಯದು ಅವನ ನುಡಿಯ ವೇದ ಘೋಷ ಇನ್ನು ಇಲ್ಲಿ ಮೊಳಗದು ಇನ್ನು ಅವನ ಬೆಳಕಿನಲ್ಲಿ ನಮ್ಮ ಬಾಳು ಬೆಳಗದು ಮಕ್ಕಳೊಡನೆ ಮಗುವೆ ಆಗಿ ದೀನರಲ್ಲಿ ದೀನನಾಗಿ ಎಲ್ಲ ಜನಕ್ಕೂ ಸತ್ವ ಶಾಂತಿ ಸಾಂತ್ವಾನದ ನಿಧಾನನಾಗಿ ಹೋದನಯ್ಯೋ ಬಾರ ನಿನ್ನು ಆ ಅಜಾತ ಶತ್ರುವು ನಮ್ಮ ತಾಯಿ ನಮ್ಮ ತಂದೆ ನಮ್ಮ ಬಂಧು ಬೆಳಗವು ಆದರಿನ್ನು ಇಲ್ಲೇ ಇಹುದು ಅವನ ಜೀವ ಸಾರವು ಮೊರೆಯುತ್ತಿಹುದು ಇನ್ನು ಇಲ್ಲೇ ಅವನ ದನಿ ಉದಾರವು ಹೆಜ್ಜೆ ಹೆಜ್ಜೆ ಮೂಡಿದಂತ ಅವನ ಬಾಳ ದಾರಿಯು ಮೆಟ್ಟು ಮೆಟ್ಟಿಲಾಗಿ ಅವನು ಏರಿದಂತ ಶಿಖರಿಯು ನಾಡ ಮೂಲೆ ಮೂಲೆಯಲ್ಲೂ ಅವನ ಮೇಲು ಪಂಕ್ತಿಯು ಬೆಳಗುತ್ತಲಿದೆ ಮನಮನದಲ್ಲಿ ಅವನ ದೇವ ಕಾಂತಿಯು ಏಳುವವರೇ ಏಳಿ ಎದ್ದು ಹಿಡಿಯಿರವನ ಪಥವನು ಬಾಳುವವರೇ ಬಾಳಿ ಬಾಳುವವರೇ ಇದ್ದು ಬಾಳಿ ಅವನ ವೀರ ವೃತವನು ಏರುವವರೇ ಏರಿ ಅವನು ಏರಿದಂತ ರಥವನು ಮುಟ್ಟುವವರೇ ಮುಟ್ಟಿ ಅವನು ತೋರಿದಂತ ಗುರಿಯನು ಪಡೆಯುವವರೇ ಪಡೆಯಿರವನ ಆತ್ಮದಮರ ಸಿರಿಯನು ಅವನ ದಾರಿ ಎಂದೇ ದಾರಿ ಉಳಿದುದೆಲ್ಲ ಹಳುವವು ಅವನ ಗುರಿಯೇ ಗುರಿಯು ಉಳಿದುದೆಲ್ಲ ವಿಫಲವು ಚಪಲವು ಅವನ ಗುರಿಯೇ ಗುರಿಯು ಉಳಿದುದೆಲ್ಲ ವಿಫಲ ಚಪಲವು. ಇನ್ನು ಮುಂದಿನ ಕವನ ಗಾಂಧಿ 1885. ಗಾಂಧಿ 1885. ಆದರ್ಶ ರಾಜ್ಯಕ್ಕೆ ತಾನೆ ಮೈಯಾಗ ಬಯಸಿ ಬಂದಿಳಿದವನು ಮಹಾತ್ಮ ಗಾಂಧಿ. ಕನ್ನಡಿ ಆಚೆ ಎಂತ ಗಂಟು ಕಲ್ಲು ಹೊಡೆ ಹೊಡೆದು ಕನ್ನಡಿಯ ನಷ್ಟು ಚೂರು ಚೂರು ಮಾಡಿದೆವಯ್ಯ ಕಷ್ಟಪಟ್ಟು ದಕ್ಕಿದ್ದು ಗಂಟಲ್ಲ ಲಕ್ಷೋಪಲಕ್ಷ ಎಳೆಗಳ ಸಿಕ್ಕು ಕಗ್ಗಂಟು ನಮ್ಮ ಗಂಟಲಿನ ಸುತ್ತ ಯಮ ಪಾಶ ಮಾಡಿ ಹಿಡಿದಿದ್ದಾರೆ ನೋಡಿದಿರಾ ಪ್ರತಿ ಗಾಂಧಿಗಳ ಕರಾಮತ್ತ ಕಲ್ಲು ಕನ್ನಡಿ ಚೂರು ಸಿಮೆಂಟ್ ಕಾಂಕ್ರೀಟಿನಲ್ಲಿ ಗಾಂಧಿ ಪ್ರತಿಗಳ ಕೆತ್ತಿ ಕೆತ್ತಿ ನಿಲ್ಲಿಸಿದ್ದೇವೆ ಕಾಕ ಪಿಷ್ಟ ಪಾತ್ರೆಗಳಂತೆ ಪಾತ್ಕು ಚೌಕುಗಳಲ್ಲಿ ಪೂಜಿಸುತ್ತೇವೆ ವರ್ಷಕ್ಕೊಂದು ಬಾರಿ ಕಲ್ಲು ಚಲಿಸತೇನೋ ಎಂದು ಹೆದರಿ ಆದರ್ಶ ರಾಜ್ಯಕ್ಕೆ ತಾನೇ ತನ್ನ ದೇಹ ದೇಶಗಳೇ ಮೈಯಾಗಬೇಕೆಂದು ಪಟ್ಟು ಹಿಡಿದು ಕೂಡಿ ಹೊಡೆದರು ಗಾಂಧಿ ಮನಸ್ಸು ದೇಹಗಳನ್ನು ನೊಗಕ್ಕೆ ಕನಸೇ ನನಸಾಗಿ ನೆಲವೆಲ್ಲ ನಂದನವಾಗಿ ಪ್ರತಿಯೊಬ್ಬನು ಇಲ್ಲಿದೆ ದೀಪ್ಯಮಾನ ದೇವತೆಯಾಗಿ ಕತ್ತಲಿನ ಕಳೆ ಕಿತ್ತ ಹೊಲ ನದ್ದೆಗಳ ತುಂಬ ಕೆಡದ ಹೊಳೆಯದ ಶುದ್ಧ ಬೆಳಕುಗಳ ಫಸಲು ಸಂಕಲ್ಪದ ಮಹಾಸೌಧ
ಕುಂಭ ನಂಬುಗೆಯ ಅಡಿಗಲ್ಲು. ಕುಂಭ ನಂಬುಗೆಯ ಅಡಿಗಲ್ಲು ಖಗೋಳ ಭೂಗೋಳಗಳ ಮಧ್ಯದಲ್ಲಿ ಇದೆ ಅದೃಷ್ಟ ಲೋಕದ ಅಗೋಚರದ ಘೋರ. ತಯಾರಾಗುತ್ತಲಿದೆ ಅಲ್ಲಿ ದಿನಕ್ಕೊಂದು ಅಸ್ತ್ರವಿಕಾರ. ಗುಡುಗು ಸಿಡಿಲುಗಳ ಭಾರಿ ಭಾರಿ ಶಸ್ತ್ರಾಗಾರ. ಅಹಿಂಸೆಯ ಮುಸುಕಿನೊಳಗೆ ಹಿಂಸಾ ಕೃತಿಗೆ ಗೂಢ ತಾಲೀಮು. ಸರದಿ ಕಾಯುವ ರಾಕ್ಷಸತ್ವದ ಕವಾತು. ಆಗಿ ಬಂದದ್ದಲ್ಲ ಮನುಷ್ಯತ್ವದ ಮನುಷ್ಯತ್ವ ಆಗಬೇಕಾದದ್ದು ಇಂದಲ್ಲ ನಾಳೆ ಅಥವಾ ಇಲ್ಲಿ ಯಾವಾಗಲೂ. ಗಾಂಧಿ ಕೂಡ ದೇವ ಮಾನವ ರಾಕ್ಷಸರ ತ್ರಿಪುಟ ಸಂಕೀರ್ಣ. ಈ ಇಲ್ಲಿ ಎಲ್ಲವೂ ಅಪೂರ್ಣ. ಪೂರ್ಣತೆಯ ಕನ್ನಡಿ ಮುಂದೆ ಅಪೂರ್ಣದಂಗಕ್ಷೇಪ. ಕನ್ನಡಿ ಒಡೆಯಿತು ಆಗ ರಾಕ್ಷಸದ ಪ್ರಕೋಪ. ಚಿಪ್ಪಡದರೆ ಮಾತ್ರ ದೈವಿಕತೆಯ ಕೇವಲ ಇಲ್ಲವೋ ಎಲ್ಲವೂ ಅರಕೆ ಬೆರಕೆ. ಗಾಂಧಿಯಾದರೇನು ಬುದ್ಧನಾದರೇನು ಮುಕ್ಕು ಮುಕ್ಕೆ ಬರಿಯ ಅರಕೆ ಬೆರಕೆ. ಚಿಪ್ಪಡೆದು ಹೊರಬಿದ್ದು ಝಂಕರಿಸಿದವರು ಗಾಂಧಿ. ತಾಳಲಯ ಶುದ್ಧ ಸಂಗೀತವಾಗಿ ಸಮೂಹದ ಅಪಸ್ವರದ ಅಸಂಗತ ಹೊಯ್ಯಲ್ಲಿ ಕೊಚ್ಚಿ ಹೋಯಿತು ಹಾಡು. ನನಗಾಗಿ ನಾನು ಹಾಡಾಗಿ ಹಾಡಬಹುದಷ್ಟೇ, ನಿಮಗಾಗಿ ನಿಮ್ಮ ಹಾಡಾಗಲಾರೆ. ಅದು ನಿಮ್ಮ ಪ್ರಾರಬ್ಧ. ಸಮೂಹಕ್ಕಾಗಿ ಸಾಯಬಹುದಷ್ಟೇ, ಬದುಕುವುದು ಕಷ್ಟ. ಇಷ್ಟವೇ ಅನಿಷ್ಟ, ಅನಿಷ್ಟವೇ ಇಷ್ಟ. ಇಂಥ ವೈವಿಧ್ಯವೇ ಸೃಷ್ಟಿ ಕೊಡುವ ಸಂಕಷ್ಟ. ಅಹಿಂಸೆ ಹಿಂಸೆಗಳ ದ್ವಂದ್ವದಾಚೆಗಿದೆ ದಾಂತಿ. ಸಾವಿನಲ್ಲೇ ಬದುಕು ಹೊಳೆಯುವ ಪ್ರಶಾಂತಿ. ಅತ್ತ ಕಡೆ ಪಯಣಕ್ಕೆ ಎಷ್ಟು ಭವ ಬೇಕು ಹೇಳಿ. ಅತ್ತ ಕಡೆ ಪಯಣಕ್ಕೆ ಎಷ್ಟು ಭವ ಬೇಕು, ಗಾಂಧಿಗೊಂದೇ ಸಾಕು ನಿಮಗೆಷ್ಟು ಹೇಳಿ. ಕೋಶಾವಸ್ಥೆಗೂ ಬರದ ಬರಿ ಕಂಬಳಿ ಹುಳಗಳೇ ಕೇಳಿ. ಅಹಿಂಸೆಗೆ ಹೆಸರಲ್ಲಿ ಎಷ್ಟೊಂದು ಹಿಂಸೆ. ಹೆಂಡತಿಗೆ ಮಕ್ಕಳಿಗೆ ಆಶ್ರಮಸ್ಥ ಪರಿಜನಕ್ಕೆ ಹುಂಬರಿಗೆ ಡೊಂಬರಿಗೆ ಆಡಂಬರದ ವೀರರಿಗೆ ನರಪೇತಲರಿಗೆ ಉದ್ವೇಗ ಪರಾಧೀನರಿಗೆ ದೀನರಿಗೆ ಸೋಡಾ ಬಾಟ್ಲಿ ಗ್ಯಾಸಿನ ಆದರ್ಶವಾದಿ ಭ್ರಾಂತರಿಗೆ ಇಹ ಪಥ ಶ್ರಾಂತರಿಗೆ ನರತ್ವ ಬಿಟ್ಟ ವಿಶ್ರಾಂತರಿಗೆ ಹಿಂಸೆ ಕೊಟ್ಟು ಕೊಟ್ಟು ಅಹಿಂಸೆಯಾಟವಾಡಿದ್ದಕ್ಕೆ ಹಿಂಸೆಗೊಂದು ಉತ್ಕೃಷ್ಟ ತುತ್ತಾಗಿ ಬಿಟ್ಟರು ಗಾಂಧಿ. ತಲೋ ಸಾಗಿತ್ತು ಅವರ ನೌಕೆ. ಈಗ ನೋಡಿರಿ ಇಲ್ಲಿ ಭಯೋತ್ಪಾದಕರ ಭರಾಟೆ. ಇಲ್ಲಿ ಕತ್ತಿ ಕಟಾರಿ, ಅಲ್ಲಿ ಪಿಸ್ತೂಲು ಬಾಂಬು. ಎಲ್ಲಿ ನೋಡಿದರಲ್ಲಿ ಕೊಲೆ ಹಾಡು ಹಗನೆ. ಅದು ಮಿಟ್ಟ ಹಿಂಸಾರತಿಗೆ ಬಂದಿದೆ ಮಹಾಪೂರ. ತತ್ತರಿಸಿ ಕುಸಿಯುತ್ತಾನೆ ಭಾರತದ ವೀರ. ಗಂಗೆಯನ್ನೇ ಮಲಿನಗೊಳಿಸಬಲ್ಲ ವಿಕಾರ. ತಡೆಯಬಲ್ಲುದೆ ಗಾಂಧಿ ಭಾರ. ಅದಕ್ಕಾಗಿ ತಂದಿದ್ದೇವೆ ಹೊಸ ಗಾಂಧಿಗಳ ಫಸಲ. ಇಂದಿರಾ ಗಾಂಧಿ, ಸಂಜಯ ಗಾಂಧಿ, ರಾರಾಜಿಸುವ ರಾಜೀವ ಗಾಂಧಿ. ಗಾಂಧಿ ಸತ್ತರೂ ಗಾಂಧಿ ಬಿಡಲಿಲ್ಲ ನಾಡ. ಅವರ ಹೆಸರೇ ಸಾಕು, ಅವರೇ ನಮಗೆ ಬೇಡ. ನಾಮ ಜಪದ ಮಹಾತ್ಮೆ ಬಲ್ಲವನೇ ಬಲ್ಲ. ಅಲ್ಲಿ ಸಲ್ಲುವುದಿಲ್ಲ ಅಲ್ಲಿ ಸಲ್ಲುವುದಿಲ್ಲಿ ಸಲ್ಲುವುದಿಲ್ಲ ಅದೇ ದುರಂತ. ಅಶ್ವತ್ಥಾಮ ಸತ್ತನೆಂದು ಉದರಿ ಬಳಿಕ ಆನೆ ಆನೆ ಎಂದು ಪಿಸುಗುಟ್ಟಿ ಯುಧಿಷ್ಠಿರ ಬರಿ ತಿಪ್ಪೆ ಸಾರಿಸಿದರೇನು ಬಂತು ಹೇಳಿ. ಇಲ್ಲಿ ಇರುವುದು ಬರೀ ಸ್ಥಿರೆಯಲ್ಲ, ಜೀವನವೂ ಅಲ್ಲ. ತಿಂದು ತೇಗುವ ಅಗ್ನಿಯಷ್ಟೇ ಅಲ್ಲ. ದಿಗ್ದೇಶಗಳ ನಾಥ ತರುವ ಗಾಳಿ ಮಾತ್ರವೂ ಅಲ್ಲ. ತಲೆ ಮೇಲೆ ಬಾಗಿರುವ ನೀಲಿ ಕೂಡ. ತನ್ನ ಬಾರಿ ಸೊನ್ನೆಯೊಳಗಿಂದಲೇ ಲಕ್ಷ ಲಕ್ಷ ದೇಕಾವ್ಯಗಳ ತೆರೆದು ತೋರಿಸಿ ಸುಟ್ಟು ಸುಗಿದು ಕಂಬನಿ ದಾರೆ ಸುರಿಸಿ ತಣಿಸುವ ಮಹಾಶೂನ್ಯ ಕೂಡ. ಇದು ಯುಧಿಷ್ಠಿರನಿಗಲ್ಲ, ದುರ್ಯೋಧನನಿಗಂತೂ ಅಲ್ಲ, ಸಮಕಾಯ ಶಿರೋಗ್ರೀವನಿಗೆ ಮಾತ್ರವೇ. ಸಲ್ಲದಯ್ಯ ಇಲ್ಲಿ ಏಕತಾರಿ ಬೇರಿನ ಗಾರಿ ಕೊಂಬು ಕೂಡ. ಮೇಳಗಾನದ ಸನ್ನೆ ಗೋಲ ಹಿಡಿದಾಡಿಸುವ ಸೂತ್ರಧಾರಿಗೆ, ಗೃಹಸ್ಥ ಸನ್ಯಾಸಿಗೆ, ಸದಾ ಶಸ್ತ್ರ ಸನ್ನದ್ಧ ಅಹಿಂಸಾ ಪರನಿಗೆ, ಕಂಬನಿಯ ಸುರಿಸುತ್ತಿರುವ ಪರಮ ಸುಖಿಗೆ, ದುಷ್ಟರ ನೊರೆಸಿತೆಗೆ ವಶಿಷ್ಠ ಕಸ ಬರಲಿಗೆ. ಆಕಾಶದ ಮಹಾಶೂನ್ಯ ಲಕ್ಷ್ಯವಾದರೂ ಕೂಡ ಕಾಯಕವೇ ಕೈಲಾಸವೆಂದಾಡು ವಾತನಿಗೆ, ಹಾಗೆ ದುಡಿವ ಕಲಿಗೆ. ನೆಲದ ಜಾರಿಕೆ ಎಲ್ಲೂ ನಡೆಗಲಿವ ಕುಶಲಿಗೆ, ಜಾರಿ ಬಿದ್ದರೂ ಎದ್ದೆದ್ದು ನಡೆವವನಿಗೆ. ಇದು ದುರಂತ ಕಣಯ್ಯ, ಸುಲಭ ಸರಳಕ್ಕೆ ಇಲ್ಲಿಡೆಯಿಲ್ಲ. ತೂಕ ಸಮನಾಗಿಸುವ ಕಪಿರಾಯನಿಗೆ ಮಾತ್ರ ಅವಕಾಶ. ಈ ಇಲ್ಲಿ ಈ ಬಾನ ಕೆಳಗೆ, ಇಲ್ಲಿ ಬೆಣ್ಣೆ ಪಳಾರ, ಅಲ್ಲಿ ಕೊಂಬೆಗೆ ಜಿಗಿತ. ಇಲ್ಲಿ ಕಾಮನ ಹಬ್ಬ, ಅಲ್ಲಿ ಕಾಮನ ದಹನ. ಗೋಡ್ಸೆ ಗಾಂಧಿಯರ ನಡುವೆ ಎಂಥ ಸಮತೂಕ. ಗೋಡ್ಸೆ ಗಾಂಧಿಯರ ನಡುವೆ ಎಂಥ ಸಮತೂಕ. ಎಲ್ಲರಿಗೂ ನಮಸ್ಕಾರ. ಮುಂದಿನ ಭಾನುವಾರ ಮತ್ತೆ ನಮ್ಮ ನಿಮ್ಮ ಭೇಟಿ. ನಮಸ್ಕಾರ.